ನಮಸ್ಕಾರ, ನೈನೆಎಂ ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಚಿರನಿದ್ರೆಯಲ್ಲಿ 20 ಮಂದಿ ಸಾವು, ಮಲಗಿದ್ದವರು ಎದ್ದೇಳಲೇ ಇಲ್ಲ. ಬಸ್ನಲ್ಲಿದ್ದ ಕನ್ನಡಿಗರಷ್ಟು ಗೊತ್ತಾ? ಯಮ ಬಸ್. ಇಲ್ಲಿ ತಮಿಳುನಾಡಿನಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ಅಪಘಾತ ಸಂಭವಿಸಿದೆ. ಕೇರಳ ಸಾರಿಗೆ ಬಸ್ಗೆ ಲಾರಿ ಡಿಕ್ಕಿ ಹೊಡೆದಂತ ಪರಿಣಾಮ 20 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕೋಯಂಬತ್ತೂರಿನ ಅವಿನಾಶಿ ಬಳಿ ನಡೆದಿರುವಂತಹ ದುರ್ಘಟನೆ ಬೆಳ್ಳಂಬೆಳಗ್ಗೆ ಜವರಾಯನ ಅಟ್ಟಹಾಸ ಮೆರೆದಿರುವಂಥದ್ದು. ಬೆಂಗಳೂರಿನಿಂದ ಕೇರಳದ ಆಲಪ್ಪಿಗೆ ತೆರಳ್ತಾ ಇದ್ದಂಥ ಬಸ್ ಇದು. ಅದು ಫೇಮಸ್ ಟೂರಿಸಂ ಪ್ಲೇಸು ಆಲಪ್ಪಿ, ಅಲ್ಲಿಗೆ ತೆರಳ್ತಾ ಇತ್ತು ಬಸ್ಸು. ಘಟನೆಯಲ್ಲಿ 23ಕ್ಕೂ ಅಧಿಕ ಮಂದಿಗೆ ಗಾಯವಾಗಿದೆ. ಸಾವಿನ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇರುವಂಥದ್ದು. ಟೈರ್ ಸ್ಫೋಟಗೊಂಡು ಬಸ್ಗೆ ಕಂಟೈನರ್ ಡಿಕ್ಕಿ ಹೊಡೆದಿದೆ. ಅದು ಟೈರ್ ಸ್ಫೋಟಗೊಂಡಂಥ ಹಿನ್ನೆಲೆಯಲ್ಲಿ ಆ ಚಾಲಕನಿಗೆ ನಿಯಂತ್ರಣಕ್ಕೆ ಸಿಕ್ಕಿಲ್ಲ. ಕಂಟೈನರು ಸೀದ ಡಿವೈಡರ್ ಅನ್ನ ದಾಟಿ ಮತ್ತೊಂದು ಕಡೆಯಿಂದ ಆಪೋಸಿಟ್ ಸೈಡ್ ಇಂದ ಬರ್ತಾ ಇದ್ದಂಥ ಬಸ್ಗೆ ಡಿಕ್ಕಿ ಹೊಡೆದಿದೆ. ಡಿವೈಡರ್ ಕ್ರಾಸ್ ಮಾಡಿ ನುಗ್ಗಿರುವಂಥದ್ದು ಕಂಟೈನರು. ಕಂಟೈನರ್ ಹೊಡೆದ ರಭಸಕ್ಕೆ ಪ್ರಯಾಣಿಕರು ಅಪ್ಪಚ್ಚಿ ಆಗಿದ್ದಾರೆ. ಯಾಕೆಂದ್ರೆ ಆ ಬಸ್ ಕೂಡ ಹೈವೇ ಅಲ್ವಾ ಮೊದಲೇ. ಸೊ ಮಿನಿಮಮ್ ಅಂದ್ರು 80-100 ಸ್ಪೀಡ್ ಅಲ್ಲಿ ಇರ್ತಾರೆ. 80-100 ಸ್ಪೀಡ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನ್ ಅಡ್ಡ ಬಂದ್ರು ಅಷ್ಟೇ, ಆ ಒಂದು ಟೆನ್ಷನ್ಗೆ ಹೋಗಿ ಗುದ್ದಿರುವಂತ ಸಂದರ್ಭದಲ್ಲಿ ಆ ಬಸ್ ನ ಚಾಲಕ ತಪ್ಪಿಸಿಕ್ಕೆ ಆಗಿಲ್ಲ. ಕಂಟೈನರ್ನ ಹೇಗಾದ್ರೂ ಮಾಡಿ ಆ ಕಡೆಯಿಂದ ಸೈಡ್ ರೈಟಿಗೆ ಹೊಡ್ಕೊಳ್ಳೋದಕ್ಕೂ ಕೂಡ ಆಗಿಲ್ಲ. ಯಾಕೆಂದ್ರೆ ಬೆಳ್ಳಂಬೆಳಗ್ಗೆ 3:15 ಸುಮಾರಿಗೆ ನಡೆದಿರುವಂತ ಅಪಘಾತ ಇದು. ನಿಮ್ಗೆ ತೋರಿಸ್ತಾ ಇದೀವಿ ಆ ಭೀಕರ ಸನ್ನಿವೇಶ, ಭೀಕರ ದೃಶ್ಯ ಯಾವ ರೀತಿಯಾಗಿದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಕಂಟೈನರ್ ಇದೆ, ಆ ಬಸ್ ನ ಪಕ್ಕದಲ್ಲೇ ಇರುವಂಥದ್ದು, ಆ ಕಂಟೈನರ್ ಅನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಒಂದ್ ಕಡೆ ಬಸ್ಸು ಕಂಪ್ಲೀಟ್ ಆಗಿ ನಜ್ಜು ಗುಜ್ಜಾಗೋಗಿದೆ. ಸೊ ಮುಂದಿನ ಭಾಗ, ಆ ಒಂದು ಡ್ರೈವರ್ ಕೂರುವಂತ ಭಾಗ ಇದೆಯಲ್ಲ ಬಸ್ ನ ಮುಂದಿನ ಭಾಗ, ಅದು ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗುವುದಂತ ಹಿನ್ನೆಲೆಯಲ್ಲಿ ಆ ಪ್ರಯಾಣಿಕರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಮಧ್ಯದ ಭಾಗವನ್ನ ಓಪನ್ ಮಾಡಿ ರಕ್ಷಣಾ ಕಾರ್ಯವನ್ನ ಮಾಡಲಾಗಿದೆ. ನಿಮ್ಗೆ ಆ ಒಂದು ದೃಶ್ಯಾವಳಿಯನ್ನ ಕೂಡ ತೋರಿಸ್ತಾ ಇದ್ವಿ. ಯಾಕೆ ಮಧ್ಯದ ಭಾಗದಲ್ಲಿ ಓಪನ್ ಮಾಡಿದ್ದಾರೆ ಅಂದ್ರೆ, ಮುಂದ್ಗಡೆ ಆ ಬಾಗಿಲಿನ ಸೈಡ್ ಇತ್ತಲ್ಲ ಅದು ಕೂಡ ಕಂಪ್ಲೀಟ್ ಆಗಿ ಮುಚ್ಚೋಗ್ಬಿಟ್ಟಿತ್ತು. ಸೊ ಹೀಗಾಗಿ ಮಧ್ಯದ ಭಾಗವನ್ನ, ಆ ಬಸ್ ನ ಮಧ್ಯದ ಭಾಗವನ್ನ ಓಪನ್ ಮಾಡಿ ನಂತರ ಪ್ರಯಾಣಿಕರನ್ನ ರಕ್ಷಣೆ ಮಾಡಲಾಗಿದೆ. ಟೋಟಲ್ ಆಗಿ 48 ಜನ ಪ್ರಯಾಣಿಕರು ಆ ಬಸ್ ನಲ್ಲಿ ಇದ್ದಿದ್ದಂಥದ್ದು. ಎಲ್ಲರೂ ಕೂಡ ನಿದ್ದೆಯಲ್ಲಿದ್ರು. ಆ ಬಸ್ ನಲ್ಲಿದ್ದಂಥವ್ರು ರಾತ್ರಿ ಹೊತ್ತಲ್ವಾ, ಆಲಪ್ಪಿಗೆ ಹೋಗುವಷ್ಟೊತ್ತಿಗೆ ಬೆಳಗಿನ ಜಾವ ಆಗುತ್ತೆ ಅನ್ನುವ ಕಾರಣಕ್ಕೆ ಎಲ್ಲರೂ ಕೂಡ ನಿದ್ದೆ ಮಾಡ್ತಾ ಇದ್ರು. ಆ ನಿದ್ದೆ ಮಾಡ್ತಾ ಇದ್ದಂಥವ್ರು ಚಿರನಿದ್ರೆಗೆ ಜಾರುವಂತಾಗಿತ್ತು ಈ ಒಂದು ಅಪಘಾತದ ಸಂದರ್ಭದಲ್ಲಿ. 48 ಜನ ಇದ್ರು, 20 ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು 28 ಮಂದಿ ಅಲ್ಲ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗ್ತಾರೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಮೇಶ್, ಈ ಒಂದು ಅಪಘಾತ ಪ್ರಕರಣ, ಭೀಕರ ಅಪಘಾತ ಪ್ರಕರಣವನ್ನ ನೋಡ್ತಾ ಇದ್ವಿ, 20 ಮಂದಿ ಸಾವನ್ನಪ್ಪಿರುವಂತದ್ದು. ಈಗ ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ? ಪ್ರಸ್ತುತ ಈಗಿನ ಮಾಹಿತಿ ಪ್ರಕಾರ ಬಸ್ ನಲ್ಲಿ ಏನು ಕಾರ್ಯಾಚರಣೆ ಕಂಪ್ಲೀಟ್ ಆಗಿದೆ. ಏನು ಬಸ್ ಅಲ್ಲಿ ಕೆಲವರು ಸಿಗಂಡಿದ್ರು ಅವ್ರನ್ನೆಲ್ಲ ಹೊರ ತೆಗೆದಿದ್ದಾರೆ, ಮತ್ತೆ ಬಾಡಿಗಳೇನಿತ್ತು ಬಾಡಿಗಳನ್ನೆಲ್ಲ ಹೊರ ತೆಗೆದಿದ್ದಾರೆ. ಭೀಕರತೆ ಬಗ್ಗೆ ಹೇಳಬೇಕಾಗುತ್ತೆ ಪೃಥ್ವಿ, ಯಾಕಂದ್ರೆ ಯಾವ ಸ್ಪೀಡ್ ಅಲ್ಲಿ ಬಂದ ಕಂಟೈನರ್ ಹೊಡೆದಿದೆ ಅಂತಕ್ಕಂಥದ್ದು. ಬಸ್ ನಲ್ಲಿ ಸುಮಾರು ಜನ ಎಲ್ಲೆಲ್ಲಿ ಸೀಟ್ ಅಲ್ಲಿ ಇದ್ರೋ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಒಂದು ದೃಶ್ಯ ನಮ್ಮ ಬಳಿ ಇದೆ, ಅದು ಕೆಲವೊಬ್ರು ಕಾಲ್ಸಿ ಹಾಕೊಂಡಿತ್ತು, ಸುಮಾರು 6 ಗಂಟೆಗಳ ಕಾಲ ಅವರು ನರಳಾಡಿದ್ರು. ಆನಂತರ ಬಸ್ ನ ವಿಂಡೋನೆಲ್ಲ ಕಟ್ ಮಾಡ್ಬಿಟ್ಟು ಅವ್ರನ್ನ ಒಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನೊಂದು ಸ್ಪೀಡ್ ಬಗ್ಗೆ ಹೇಳ್ತಿದ್ದೀನಿ, ಆಗ್ಲಿ ನೀವು ಕೂಡ ಹೇಳ್ತಿದ್ರಿ, ಸುಮಾರು 100 ಕಿಲೋಮೀಟರ್ ಹೈವೇ ಅಂದ್ಮೇಲೆ ಮಿನಿಮಮ್ 100 ಕಿಲೋಮೀಟರ್ಗಿನ ಸ್ಪೀಡ್ ಇರುತ್ತೆ. ಟೈರ್ ಬಸ್ಟ್ ಆದಾಗ ಯೂಶ್ವಲಿ ಕಂಟ್ರೋಲ್ ತಪ್ಪುತ್ತೆ, ಕಂಟೈನರ್ ಅಂದ್ರೆ ಹೆವಿ ಆಗಿರುತ್ತೆ, ಮತ್ತೆ ಹಾಗಾಗಿ ಆ ಹೆವಿ ಸ್ಪೀಡ್ ಅಲ್ಲಿ ಮತ್ತೆ ಹೆವಿ ಆಗಿರೋದ್ರಿಂದ ಹೊಡೆದಿರೋದ್ರಿಂದ ಬಾಡಿಗಳೆಲ್ಲ ನಜ್ಜುಗುಜ್ಜಾಗಿ ಹೋಗಿದೆ. ಸುಮಾರು ಬೆಳಗಿನ ಜಾವ 8:30 ತನಕ ಕೂಡ ಈ ಆಪರೇಷನ್ ಆಗಿದೆ, ಅಂದ್ರೆ ಎಲ್ಲ ಬಾಡಿಗಳನ್ನ ಮತ್ತೆ ಬದುಕಿರೋರನ್ನ ಎಲ್ಲ ಹೊರ ತೆಗೆದಕ್ಕೆ ಸುಮಾರು ಹೊತ್ತಿಡಿದೆ. ಸೊ ಅಲ್ಲೇ ತಿರುಪುರ್ ಜಿಲ್ಲಾಸ್ಪತ್ರೆ ಇದೆ, ಗಾಯಾಳುಗಳನ್ನೆಲ್ಲ ತಿರುಪುರ ಆಸ್ಪತ್ರೆಗೆ, ಮತ್ತೆ ಪೋಸ್ಟ್ಮಾರ್ಟಮ್ ಕೂಡ ಅದೇ ಆಸ್ಪತ್ರೆಗೆ ಎಲ್ಲ ಬಾಡಿಗಳನ್ನ ಕಳಿಸಲಾಗಿರ್ತಕ್ಕಂಥದ್ದು. ಪೃಥ್ವಿ ಸರ್ ರಮೇಶ್, ಮತ್ತೊಂದು ನೋಡ್ತಾ ಇದ್ದೆ ಆ ಬಸ್ ನ ದೃಶ್ಯಾವಳಿಯನ್ನ ಗಮನಿಸ್ತಾ ಇರುವಂತ ಸಂದರ್ಭದಲ್ಲಿ, ಮುಂದ್ಗಡೆ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾದಂತ ಹಿನ್ನೆಲೆಯಲ್ಲಿ, ಆ ಬಾಗ್ಲೆಲ್ಲ ಕಂಪ್ಲೀಟ್ ಆಗಿ ಬಂದ್ ಆಗಿದ್ದಂತ ಹಿನ್ನೆಲೆಯಲ್ಲಿ, ಆ ಮಧ್ಯದ ಭಾಗವನ್ನ ಇವರೇ ಓಪನ್ ಮಾಡಿ ರಕ್ಷಣಾ ಕಾರ್ಯ ಮಾಡಿರೋದು ಅಂತ ಕಾಣಿಸುತ್ತೆ ಅಲ್ವಾ ಪೃಥ್ವಿ? ನಾಟ್ ಓನ್ಲಿ ಮಧ್ಯ ಭಾಗ ಮಾತ್ರ ಅಲ್ಲ, ಪ್ರತಿ ಕಿಟಕಿಯ ಪಕ್ಕದ ಪೋರ್ಷನ್ ಏನಿದೆ, ಪ್ರತಿ ಕಿಟಕಿಯ ಪಕ್ಕದ ಬಾಡಿನ ಸಾರಿ ಮೆಟಲ್ ಏನು ಬಾಡಿ ಬಸ್ ಬಾಡಿ ಕಟ್ ಮಾಡಿದ್ದಾರೆ. ಯಾಕಂದ್ರೆ ಈ ಸೀಟಿಂದ ಬಾಡಿ ಎತ್ಕೊಂಡು ಮುಂದಕ್ಕೆ ಹೋಗ್ತಾ ಆಗಂತ ಸಂಘರ್ಷ ಅದು, ಅಂದ್ರೆ ಜಾಮ್ ಆಗ್ತಿದೆ ಹಿಂದ್ಗಡೆ ಮತ್ತೆ ಮುಂದ್ಗಡೆ ಸೀಟ್ ಜಾಮ್ ಆಗಿದೆ, ಕಳ್ಸಕ್ಕಾಗಲ್ಲ. ಹಾಗಾಗಿ ಪ್ರತಿ 2 ಸೀಟ್ಗಳ ಮಧ್ಯೆ ಏನು ಭಾಗ ಇದೆ ಬಾಡಿ ಬಸ್ ಬಾಡಿ, ಆ ಬಾಡಿ
ಬಸ್ನ ಕಟ್ ಮಾಡಿ ಅಲ್ಲಿದ್ದನೇ ಬಾಡಿಗಳನ್ನ ಹೊರತಗಿರ್ತಕ್ಕಂಥದ್ದು ನೋಡಿ, ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ. ಈಗ ಪ್ರತಿ ಎರಡು ಸೀಟಿನ ನಡುವೆ ಭಾಗವನ್ನ ಕಟ್ ಮಾಡಿದ್ದಾರೆ ಬಸ್ಸಿನ ಬಾಡಿ ಕಟ್ ಪಡೆ ತಿರುಗತಕ್ಕಂಥದ್ದು, ಯಾಕಂದ್ರೆ ಬಾಡಿಗಳನ್ನ ಮೂವ್ ಮಾಡಕ್ ಆಗಿಲ್ಲ. ಫೈನಲಿ ನಾವೆಲ್ಲ ಕಾರ್ಯಾಚರಣೆ ಆದ್ಮೇಲೆ ಒಂದು ದೃಶ್ಯ ಇದೆ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಇಡೀ ಬಸ್ಸನ್ನ ಪೀಸ್ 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 ಮಾಡಿ ಹೊರಗಡೆ ತೆಗೆದಿರ್ತಕ್ಕಂಥದ್ದು ಪೃಥ್ವಿ. ಎಸ್, ಅಂದ್ರೆ ಇಲ್ಲಿ ಆಲಪ್ಪಿ ಅಂತ ಬಂದಂತ ಸಂದರ್ಭದಲ್ಲಿ ಕೇರಳ ಆಲಪ್ಪಿ ಅಂದ್ರೆ ಅದು ಟೂರಿಸಂ ಪ್ಲೇಸ್. ಓಕೆ, ಥ್ಯಾಂಕ್ ಯು ರಮೇಶ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆಲಪ್ಪಿ ಟೂರಿಸಂ ಪ್ಲೇಸ್, ಅಲ್ಲಿಗೆ ಹೋಗ್ತಾ ಇದ್ರು ಅಂತ ಕಾಣಿಸುತ್ತೆ ಪ್ರಯಾಣಿಕರೆಲ್ಲರೂ ಕೂಡ. ಆದ್ರೆ ಚಿರ ನಿದ್ರೆಗೆ ಜಾರ್ ಬಿಟ್ಟಿದ್ರು, ನಿದ್ದೆಯಲ್ಲಿದ್ದಂಥವರೆಲ್ಲರೂ ಕೂಡ ಚಿರ ನಿದ್ರೆಗೆ ಹೋಗುವಂತಹ ಸಂದರ್ಭ. 20 ಮಂದಿ ಸಾವನ್ನಪ್ಪಿದ್ದಾರೆ. ನಿರ್ಭಯಾ ರೇಪಿಸ್ಟ್ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾನಂತೆ. ಗೋಡೆಗೆ ತಲೆಯನ್ನ ಜಜ್ಜಿಕೊಂಡು ವಿನಯ್ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿರುವಂತದ್ದು ಪಾಪಿ ಈತ. ಅಪರಾಧಿ ವಿನಯ್ ತಲೆಗೆ ಗಂಭೀರವಾದಂತ ಗಾಯಗಳಾಗಿದೆ. ಇನ್ನೇನು ಯಾವಾಗ ಇವರನ್ನ ಗಲ್ಲಿಗೇರಿಸಲಾಗುತ್ತೆ ಅನ್ನುವ ಪ್ರಶ್ನೆ ಉದ್ಭವಿಸ್ತಾನೇ ಇತ್ತು. ಯಾಕೆಂದ್ರೆ ಎರಡು ಬಾರಿ ತೀರ್ಪನ್ನ ಕೊಟ್ಟಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ರಾಷ್ಟ್ರಪತಿಗೆ ಅರ್ಜಿ ಸಲ್ಲಿಸೋದು, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೇಗಾದ್ರೂ ಮಾಡಿ ಸ್ವಲ್ಪ ದಿನಗಳ ಕಾಲ ಮುಂದೂಡುವಂತ ಕೆಲಸವನ್ನ ಮಾಡ್ಕೊಳ್ತಾ ಇದ್ರು. ಈಗ ವಿನಯ್ ಜೈಲಿನಲ್ಲಿ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಫೆಬ್ರವರಿ 16ರಂದು ನಡೆದಿರುವಂತ ಘಟನೆ, ವಿನಯ್ಗೆ ಜೈಲಿನಲ್ಲೇ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಗಲ್ಲು ಶಿಕ್ಷೆಯನ್ನ ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡಿದ್ದಾನ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. ಇಲ್ಲಿ ಗೋಡೆಗೆ ತಲೆಯನ್ನ ಜಜ್ಜಿಕೊಂಡಿದ್ದಾನೆ ವಿನಯ್. ನಂತರ ಆತನಿಗೆ ಅಂದ್ರೆ ಜೈಲಿನಲ್ಲೇ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ಈ ಬಾರಿನೂ ಕೂಡ ಈ ಒಂದು ಪ್ರಯತ್ನವನ್ನು ಮಾಡಿ ತಪ್ಪಿಸ್ಕೊಂಡ್ಬಿಡೋಣ, ಇನ್ನೊಂದು ಸ್ವಲ್ಪ ದಿನ ಅನ್ನುವ ಲೆಕ್ಕಾಚಾರ ಹಾಕೊಂಡಿದ್ರು ಅಂತ ಕಾಣಿಸುತ್ತೆ. ವಿನಯ್ಗೆ ಜೈಲಿನಲ್ಲೇ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ನಾಲ್ವರು ನಿರ್ಭಯ ಹಂತಕರು ಗಲ್ಲು ಶಿಕ್ಷೆಯನ್ನ ಈಗ ಮತ್ತೊಮ್ಮೆ ಈಗ ಆಲ್ರೆಡಿ ನೀಡಲಾಗಿರುವಂಥದ್ದು 1ನೇ ತಾರೀಕು ಅಂತ ಕಾಣಿಸುತ್ತೆ. 1ನೇ ತಾರೀಕು ಇವ್ರಿಗೆಲ್ಲರಿಗೂ ಕೂಡ ಗಲ್ಲು ಶಿಕ್ಷೆ ಈಗ ಆಲ್ರೆಡಿ ಫಿಕ್ಸ್ ಆಗಿದೆ. ಇನ್ನೂ ಒಬ್ಬ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೊಂದು ಆಪ್ಷನ್ ಬಾಕಿ ಇದೆ. ಆದ್ರೆ ಈ ಸಂದರ್ಭದಲ್ಲಿ ವಿನಯ್ ತಲೆಯನ್ನ ಜಜ್ಜಿಕೊಂಡಿರುವಂಥದ್ದು ಏನ್ ಕಾರಣ ಅಂದ್ರೆ ಇನ್ನೊಂದು ಸ್ವಲ್ಪ ದಿನ ಈ ಒಂದು ಗಲ್ಲು ಶಿಕ್ಷೆಯಿಂದ ಪಾರಾಗಬೇಕು ಅನ್ನುವ ಲೆಕ್ಕಾಚಾರ ಅನ್ನೋದು ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಬಸ್ ಬಂದ್ ಭೂತಕ್ಕೆ ತಲೆ ಕೆಡಿಸಿಕೊಳ್ಬೇಕಾ? 30 ಜಿಲ್ಲೆಯ ನೈಜ ಪರಿಸ್ಥಿತಿ ನಾವು ತೋರಿಸ್ತೀವಿ. ಬಸ್ ಬಂದ್ ಆಗುತ್ತಾ ಇಲ್ವಾ? ರಾಜ್ಯದಾದ್ಯಂತ ಬಸ್ ಬಂದ್ಗೆ ಇಲ್ಲ ಬೆಂಬಲ, ಎಂದಿನಂತೆ ಓಡಾಡ್ತಾ ಇದಾವೆ ಸರ್ಕಾರಿ ಬಸ್ಗಳು. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ BMTC ಮತ್ತು KSRTC ಬಸ್ಗಳ ನೌಕರರೆಲ್ಲರೂ ಕೂಡ ಪ್ರತಿಭಟನೆಯನ್ನು ನಡೆಸ್ತಾರೆ. ಸೊ ಹೀಗಾಗಿ ಬಸ್ಗಳು ಬಂದಾಗ್ತವೆ ಎನ್ನುವ ಆತಂಕ ಇತ್ತು. ಆದ್ರೆ ರಜಾ ಹಾಕಿರುವಂತ ಅಂದ್ರೆ ವೀಕ್ ಆಫ್ ತಗೊಂಡಿರುವಂತ ನೌಕರರು ಮಾತ್ರ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಹೀಗಾಗಿ ಯಾವುದೇ ರೀತಿಯಾದಂತ ಸಂಚಾರದ ವ್ಯವಸ್ಥೆಯಲ್ಲಿ ವ್ಯತ್ಯಯ ಉಂಟಾಗಿಲ್ಲ. ಬೆಂಗಳೂರಿನಲ್ಲೂ ಕೂಡ ಬಸ್ ಸಂಚಾರದಲ್ಲಿ ಯಾವುದೇ ರೀತಿಯಾದಂತ ವ್ಯತ್ಯಯ ಉಂಟಾಗಿಲ್ಲ. ಉಪವಾಸ ಸತ್ಯಾಗ್ರಹವನ್ನ ನಡೆಸಲಿದ್ದಾರೆ ನೌಕರರು. ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆಯವರೆಗೂ ಉಪವಾಸವನ್ನ ನಡೆಸ್ತಾ ಇದ್ದಾರೆ. ಈಗ ಆಲ್ರೆಡಿ ಆ ಸಂಘಟನೆಯವರು ಮಾತನಾಡ್ತಾ ಇದ್ರು ನ್ಯೂಸ್ 18 ಜೊತೆ. ಇಲ್ಲಿ ಪ್ರಮುಖವಾಗಿ ಸರ್ಕಾರದ ಗಮನವನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಇವತ್ತು ನಾವು ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ತಾ ಇದೀವಿ ಅಂತ ಹೇಳಿದ್ರು. 20,000ಕ್ಕೂ ಹೆಚ್ಚಿನ ಜನ ಇವತ್ತು ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗಿಯಾಗುವಂತ ನಿರೀಕ್ಷೆ ಇರುವಂತದ್ದು. ಫ್ರೀಡಂ ಪಾರ್ಕ್ ನಲ್ಲಿ ಸತ್ಯಾಗ್ರಹವನ್ನ ನಡೆಸಲಾಗ್ತಾ ಇದೆ. ಸಾರಿಗೆ ನೌಕರರು ಕುಟುಂಬದಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. 20,000ಕ್ಕೂ ಅಧಿಕ ನೌಕರರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಫ್ರೀಡಂ ಪಾರ್ಕ್ ನಲ್ಲಿ ಭಾರಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಇವರೆಲ್ಲರೂ ಕೂಡ ಎಲ್ಲಿ ಪ್ರತಿಭಟನೆ ನಡೆಸ್ಬಿಡ್ತಾರೆ ಅಂತ ರಾಜ್ಯ ಸರ್ಕಾರಕ್ಕೂ ಕೂಡ ಆತಂಕ ಇತ್ತು. ಅದಾದ್ಮೇಲೆ ಅವರು ಸ್ಪಷ್ಟವಾದಂತ ಸಂದೇಶವನ್ನ ಮೆಸೇಜ್ ಅನ್ನ ಪಾಸ್ ಮಾಡಿದ್ರು. ಎಲ್ಲರೂ ಕೂಡ ಅಂದ್ರೆ ಸಾರಿಗೆ ಈ ಒಂದು ಬಸ್ ಸಂಚಾರವನ್ನ ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗಿಯಾದ್ರೆ ಕಠಿಣ ಕ್ರಮವನ್ನ ಕೈಗೊಳ್ಬೇಕಾಗುತ್ತೆ ಅಂತ ಎಚ್ಚರಿಕೆಯ ಸಂದೇಶವೂ ಕೂಡ ರವಾನೆ ಆಗಿತ್ತು. ಅದಾದ್ಮೇಲೆ ಸಂಘಟನೆಯವರು ಕೂಡ ಸ್ಪಷ್ಟಪಡಿಸಿದ್ರು, ನಾವು ಸರ್ಕಾರದ ಗಮನವನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ, ಸಂಚಾರದಲ್ಲಿ ಯಾವುದೇ ರೀತಿಯಾದಂತ ವ್ಯತ್ಯಾಸ ಇರೋದಿಲ್ಲ ಅಂತ.
ಅದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ತಾಮಸ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಮೆಜೆಸ್ಟಿಕ್ ನಿಂದ. ಎಸ್ ತಾಮಸ್, ಸಾಕಷ್ಟು ಜನರಿಗೆ ಅಂದ್ರೆ ಬೇರೆ ಬೇರೆ ರಾಜ್ಯಕ್ಕೆ ಹೋಗುವವರು, ಬೇರೆ ಬೇರೆ ಜಿಲ್ಲೆಗೆ ಹೋಗುವವರು, ಹಾಗೆ ಬೆಂಗಳೂರಿನಲ್ಲಿ ಇರೋರಿಗೂ ಕೂಡ ಆಫೀಸಿಗೆ ಹೋಗುವಂತ ಟೆನ್ಷನ್ ಇರುತ್ತೆ, ಬಸ್ ಇರುತ್ತೋ ಇರೋಲ್ವೋ ಅನ್ನುವಂತ ಒಂದು ಟೆನ್ಷನ್ ಕೂಡ ಇರುವಂತದ್ದು. ಯಾವ ರೀತಿಯಾಗಿದೆ ಬಸ್ ಸಂಚಾರದ ವ್ಯವಸ್ಥೆ ಈಗ? ಸಾರ್ವಜನಿಕರು ಯಾವುದೇ ರೀತಿಯಲ್ಲೂ ಕೂಡ ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಸ್ಪಷ್ಟವಾಗಿ ಸತ್ಯಾಗ್ರಹದ ಎಫೆಕ್ಟು ಸಂಚಾರ ವ್ಯವಸ್ಥೆ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಎಫೆಕ್ಟ್ ಆಗಿಲ್ಲ. ಎಲ್ಲವೂ ಕೂಡ ಅಬಾಧಿತವಾಗಿ ನಡೀತಾ ಇದೆ. ಎಂದಿನಂತೆ ಬಸ್ಗಳ ಸಂಚಾರ ಇರ್ಬೋದು, ಪ್ರಯಾಣಿಕರು ಬರ್ತಾ ಹೋಗ್ತಾ ಇರುವಂಥದ್ದು ಇರ್ಬೋದು, ಅದೇ ರೀತಿ ಬಸ್ಗಳ ಕಾರ್ಯಾಚರಣೆ ಇರ್ಬೋದು, ಯಾವುದೇ ರೀತಿಯಲ್ಲೂ ಕೂಡ ಸಣ್ಣ ಪ್ರಮಾಣದಲ್ಲೂ ಕೂಡ ತೊಂದರೆ ಉಂಟಾಗಿರುವಂಥ ಸಾಧ್ಯತೆಗಳು ಸದ್ಯಕ್ಕಂತೂ ಕಂಡು ಬರ್ತಾ ಇಲ್ಲ. ಎಲ್ಲವೂ ಕೂಡ ಯಥಾವತ್ತಾಗಿ ಎಂದಿನಂತೆ ಇರುವಂಥ ಪರಿಸ್ಥಿತಿನೂ ಕೂಡ ಕಂಡು ಬರ್ತಾ ಇದೆ. ನಾವು ಬಲಗಡೆ ಇರುವಂಥ KSRTC ಬಸ್ ನಿಲ್ದಾಣದ ದೃಶ್ಯಗಳನ್ನು ನೋಡಿದಂಥ ಟೈಮಲ್ಲೂ ಕೂಡ ಎಂದಿನಂತೆ ಸಂಚಾರ ಇರುವಂಥದ್ದು ಕೂಡ ನೋಡ್ತಾ ಇದ್ದೀವಿ. ಬಸ್ಗಳು ಯಥಾ ಪ್ರಕಾರ ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಕಾರ್ಯಾಚರಣೆಯನ್ನು ಕೂಡ ಆಗ್ತಾ ಇದೆ. ಪ್ರಯಾಣಿಕರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲಕ್ಕೆ ಸಿಲುಕದೆ ತಮ್ಮ ದಿನನಿತ್ಯದ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಇನ್ನು ಉಳಿದಂತೆ ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳು ಎಂದಿನಂತೆ ಯಾವ ರೀತಿ ಕಂಡು ಬರ್ತಾ ಇತ್ತು ಮೆಜೆಸ್ಟಿಕ್ನ KSRTC ಬಸ್ ನಿಲ್ದಾಣ ಇರ್ಬೋದು, ಅದೇ ರೀತಿ ಪಕ್ಕದಲ್ಲಿ ನಾವು BMTC ಬಸ್ ನಿಲ್ದಾಣವನ್ನು ತೋರಿಸ್ತೀವಿ. KSRTC ಬಸ್ಗಳು ಸಂಚಾರ ಆದರೂ ಕೂಡ ಎಲ್ಲ ಒಂದು ಕಡೆ BMTC ಬಸ್ಗಳ ಸಂಚಾರ ಈ ಒಂದು ಸತ್ಯಾಗ್ರಹದ ಎಫೆಕ್ಟ್ನಿಂದ ಎಲ್ಲ ಒಂದು ಕಡೆ ತತ್ತರಿಸ್ಬೋದು, ಅದರ ಮೇಲೆ ಒಂದು ರೀತಿ ಬಾಧಿತವಾದಂಥ ಒಂದಷ್ಟು ಸಂಗತಿಗಳು ಕಂಡುಬರ್ಬೋದು ಅನ್ನೋಂಥ ಮಾತುಗಳೇನು ಕೇಳಿ ಬರ್ತಾ ಇತ್ತು. ಅದು ಸಂಪೂರ್ಣವಾಗಿ ಇಲ್ಲ ಅನ್ನುವಂಥದ್ದು, ಸಂಪೂರ್ಣ ಹುಸಿ ಅನ್ನೋಂಥದ್ದು ಗೊತ್ತಾಗ್ತದೆ. ನೋಡಿ, ಪ್ರತಿಯೊಂದು ಪ್ಲಾಟ್ಫಾರ್ಮ್ಗಳಲ್ಲೂ ಎಂದಿನಂತೆ ಬಸ್ಗಳ ಕಾರ್ಯಾಚರಣೆ ಆಗ್ತಾ ಇತ್ತು, ಆ ಪ್ರಯಾಣಿಕರು ಬಂದು ಹೋಗ್ತಾ ಇದ್ರು, ಅದೇ ರೀತಿಯಾದಂಥ ಚಿತ್ರಣ ಕಂಡು ಬರ್ತಾ ಇದೆ. ಎಲ್ಲೂ ಕೂಡ ಸತ್ಯಾಗ್ರಹದ ಎಫೆಕ್ಟ್ ಕಂಡು ಬರ್ತಾ ಇಲ್ಲ. ಮೊದಲೇ ಈ ಒಂದು ಸತ್ಯಾಗ್ರಹಕ್ಕೆ ಕರೆ ಕೊಟ್ಟಂತ ಸಂದರ್ಭದಲ್ಲಿಯೇ ಸಾಕಷ್ಟು ಸಂಘಟನೆಗಳು, ಸಾರಿಗೆ ಸಂಘಟನೆಗಳು ಸ್ಪಷ್ಟಪಡಿಸಿದ್ವು, ನಾವು ಯಾವುದೇ ರೀತಿ ಕೂಡ ಸಾರ್ವಜನಿಕರ ಪ್ರಯಾಣಿಕರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತೇಳಿ ಅದೇ ಕಂಡೀಷನಲ್ಲೂ ಕೂಡ ಸಾರಿಗೆ ಇಲಾಖೆಯನ್ನು ಕೂಡ ಅವರಿಗೆ ಸ್ಪಷ್ಟವಾದಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ವಿತ್ ಕಂಡೀಷನ್ ನಿಮಗೆ ನಾವು ಪರ್ಮಿಷನ್ ಕೊಡ್ತಾ ಇದ್ದೀವಿ, ಆದರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯಾಣಿಕರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಈ ಒಂದು ನಿಮ್ಮ ಸತ್ಯಾಗ್ರಹವನ್ನು ಮಾಡಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ರು. ಹಾಗಾಗಿ ಪೃಥ್ವಿ, ಒಟ್ಟಾರೆ ಪರಿಸ್ಥಿತಿಯನ್ನು ನೋಡಿದಂಥ ಟೈಮಲ್ಲಿ KSRTC ಮತ್ತು BMTC ಬಸ್ಗಳ ಸಂಚಾರದಲ್ಲಿ ಸ್ವಲ್ಪವೂ ಕೂಡ ತೊಂದರೆ ಆಗಿಲ್ಲ, ಎಲ್ಲವೂ ಕೂಡ ಯಥಾ ಪ್ರಕಾರ ನಡೀತಾ ಇದೆ. ಸತ್ಯಾಗ್ರಹ ಅಂತೂ ಫ್ರೀಡಂ ಪಾರ್ಕಲ್ಲಿ ಏನು ಮಾಡ್ಕೋಬೇಕು ಅದೇ ರೀತಿ ಸತ್ಯಾಗ್ರಹನೂ ಕೂಡ ನಡೀತಾ ಇದೆ. ಆ ಸತ್ಯಾಗ್ರಹದ ಎಫೆಕ್ಟು ಯಾವುದೇ ರೀತಿಯಲ್ಲೂ ಕೂಡ ಬಸ್ ಸಂಚಾರದ ಮೇಲೆ ಎಫೆಕ್ಟ್ ಅನ್ನು ಉಂಟು ಮಾಡಿಲ್ಲ ಪೃಥ್ವಿ. ಓಕೆ, ಥ್ಯಾಂಕ್ ಯು ತಾಮಸ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಬೆಂಗಳೂರಿನಲ್ಲಂತೂ ಏನು ಪ್ರಾಬ್ಲಮ್ ಇಲ್ಲ, ಬೇರೆ ಬೇರೆ ಜಿಲ್ಲೆ ಹೋಗೋರಿಗಾಗ್ಲಿ ರಾಜ್ಯಕ್ಕೆ ಹೋಗೋರಿಗಾಗ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಯ ಉಂಟಾಗಿಲ್ಲ. ಇನ್ನು ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆನು ಕೂಡ ಮಾಹಿತಿ ಕೊಡ್ತೀವಿ. ಯಾಕೆಂದರೆ ಜಿಲ್ಲೆಗಳಲ್ಲಿರುವಂಥ ಶಾಲಾ ಮಕ್ಕಳುಗಳಾಗಿರ್ಬೋದು ಅಥವಾ ಆಫೀಸ್ ಹೋಗೋರಂತಾಗಿರ್ಬೋದು, ಅಫಿಷಿಯಲ್ಸ್ ಆಗಿರ್ಬೋದು, ಇಲ್ಲೂ ಏನಾದರೂ ಬಂದಿದೆಯಾ ಅನ್ನುವ ಅನುಮಾನ ಇರುತ್ತಲ್ಲ, ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀವಿ. ಎಲ್ಲೂ ಕೂಡ ಬಂದಿಲ್ಲ, ಎಲ್ಲ ಕಡೆನೂ ಕೂಡ ಸಂಚಾರದ ವ್ಯವಸ್ಥೆಯಲ್ಲಿ ವ್ಯತ್ಯಯ ಉಂಟಾಗಿಲ್ಲ. ಯಾದಗಿರಿಯಲ್ಲಿ ತೋರಿಸ್ತಾ ಇದ್ದೀವಿ, ವಿಜಯಪುರ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಎಲ್ಲ 30 ಜಿಲ್ಲೆಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಸಂಚಾರದ ವ್ಯವಸ್ಥೆಯಲ್ಲಿ ವ್ಯತ್ಯಯ ಕಂಡು ಬಂದಿಲ್ಲ. ವೀಕ್ ಆಫ್ ಇರುವಂಥವರು ಮಾತ್ರ ಈ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಕುಟುಂಬ ಸಮೇತರಾಗಿ ಅವರು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾವೇರಿಯಲ್ಲಿ ತೋರಿಸ್ತಾ ಇದ್ವಿ, ಅದನ್ನು ಕೂಡ ಗಮನಿಸ್ತಾ ಇದ್ದೀರಾ. ಗದಗ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ, ಎಲ್ಲ ಕಡೆಯೂ ಕೂಡ ಸಂಚಾರ ವ್ಯವಸ್ಥೆ ಯಥಾಸ್ಥಿತಿಯಲ್ಲೇ ಮುಂದುವರೆದಿದೆ. 9 AM ಬಿಗ್ ಬ್ರೇಕಿಂಗ್ ನ್ಯೂಸ್ ಮುಂದುವರಿಯುತ್ತೆ, ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಶ್ರೀರಾಮ ಸೇನೆ ಆಂದೋಲನ ಶ್ರೀ ವಿವಾದಿತ ಮಾತುಗಳನ್ನು ಆಡಿದ್ದಾರೆ. ಗಾಂಧೀಜಿ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಸಿದ್ಧಲಿಂಗ ಸ್ವಾಮೀಜಿ. ಪಾಕ್ ನಿರ್ಮಿಸಿದವರು ಮಹಾತ್ಮರಾಗಿದ್ದು ದುರ್ದೈವ ಅಂತ ಹೇಳಿದ್ದಾರೆ. ಇದೇನು ಒಂಥರ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತನಾಡ್ಬಿಟ್ರೆ ಫುಲ್ ಫೇಮಸ್ ಆಗ್ಬಿಡ್ತೀನಿ ಅಂತ. ಗಾಂಧೀಜಿ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿರುವಂಥದ್ದು ಛತ್ರಪತಿ ಶಿವಾಜಿ, ಸುಭಾಷ್ ಚಂದ್ರ ಬೋಸ್, ಆಜಾದ್ ಆದರ್ಶ ನಮಗೆ, ಭಾರತ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ನಮಗೆ ಇವರೆಲ್ಲರೂ ಕೂಡ ಆದರ್ಶ ಆಗಬೇಕು. ಗಾಂಧೀಜಿ ಆಶೀರ್ವಾದ ಆದರ್ಶವಾದ ತತ್ವ ಸಿದ್ಧಾಂತ ನಮಗೆ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಎನ್ನಲಿಕ್ಕೆ ಇದು ಇಮ್ರಾನ್ ಖಾನ್ ದೇಶವಲ್ಲ. 3 ವಿದ್ಯಾರ್ಥಿಗಳ ನಾಲಿಗೆ ಕತ್ತರಿಸಿ ತಂದ್ರೆ 3 ಲಕ್ಷ ಬಹುಮಾನವನ್ನ ಕೊಡ್ತೀವಿ. ಶ್ರೀರಾಮ ಸೇನೆಯಿಂದ ಬಹುಮಾನವನ್ನ ಕೂಡ ಘೋಷಣೆ ಮಾಡಲಾಗಿದೆ. ನಮಗೆ ಆದರ್ಶ ಆಗ್ಬೇಕಾಗಿದ್ದು ಛತ್ರಪತಿ ಶಿವಾಜಿ ಮಹಾರಾಜ್,
ನಮಗೆ ಆದರ್ಶ ಆಗ್ಬೇಕಾಗಿದ್ದು ಸುಭಾಷ್ ಚಂದ್ರ ಬೋಸ್, ನಮಗೆ ಆದರ್ಶ ಆಗ್ಬೇಕಾಗಿದ್ದು ಚಂದ್ರಶೇಖರ್ ಆಜಾದ್, ರಾಣಾ ಪ್ರತಾಪ್ ಸಿಂಹ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇವರನ್ನ ಆದರ್ಶವನ್ನಾಗಿಟ್ಕೊಂಡ್ರೆ ಮಾತ್ರ ಭಾರತ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಇದೆ. ಒಂದು ವೇಳೆ ನಾವು ಗಾಂಧಿ ಆದರ್ಶವನ್ನ ಪಾಲಿಸಿದ್ರೆ ಯಾರಾದ್ರೂ ಒಂದು ಕಪಾಳಕ್ಕೆ ಹೊಡೆದ್ರೆ ಇನ್ನೊಂದು ಕಪಾಳ ಕೊಡುವಂತ ಗಾಂಧಿ ತತ್ವ ನಮ್ಗೆ ಬೇಕಾಗಿಲ್ಲ. ಯುವಕರೇ, ಆ ನಮಕ್ಕ ಹರಾಮ್ ಮೂರು ಜನ ಮುಸ್ಲಿಂ ಯುವಕರು ಹೇಳ್ತಾರೆ, ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಲಿಕ್ಕೆ ಇದು ಇಮ್ರಾನ್ ಖಾನ್ನ ದೇಶ ಅಲ್ಲ, ಇಮ್ರಾನ್ ಖಾನ್ನ ಅಪ್ಪನ ಮೋದಿ ದೇಶ, ಶಿವಾಜಿ ದೇಶ. ಒಂದು ವೇಳೆ ಇನ್ನೊಮ್ಮೆ ಏನಾದರೂ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ನಿಮ್ಮ ನಾಲಿಗೆಗಳನ್ನ ಕತ್ತರಿಸಿ ಹಾಕ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಇವತ್ತು ಗದಗಿನ ಹುಲಿಗಳು ಕೊಡಬೇಕು. ಬಿಗ್ ಬ್ರೇಕಿಂಗ್ ನ್ಯೂಸ್ ಮುಂದುವರಿಯುತ್ತೆ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ, ಉಡುಪಿಯಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ವಿರೋಧಿ ಸಭೆಗೆ ಪದ್ಮಶ್ರೀ ಪುರಸ್ಕೃತ ಹರಕೇಳ ಹಾಜಬ್ಬಾಗೆ ಆಹ್ವಾನವನ್ನ ಕೊಡಲಾಗಿತ್ತು. ಹಾಜಬ್ಬಾರ ಮುಗ್ಧತೆಯನ್ನ ದುರ್ಬಳಕೆಯನ್ನ ಮಾಡಿಕೊಂಡು ಸಭೆ ಉದ್ಘಾಟನೆಗೆ ಪ್ಲಾನ್ ಅನ್ನ ಮಾಡಿದ್ರು. ಪ್ರಜಾಭಾರತ ಎಂಬ ಹೆಸರಿನಲ್ಲಿ ಪೌರತ್ವ ವಿರೋಧಿ ಹೋರಾಟದ ಸಂಘಟಕರು ಪ್ಲಾನ್ ಅನ್ನ ಮಾಡಿದ್ರು. ಇದನ್ನ ತಿಳಿದಂತ ಹಾಜಬ್ಬ ಕಾರ್ಯಕ್ರಮಕ್ಕೆ ನಾನ್ ಬರಲ್ಲ ಅಂತ ಹೇಳಿದ್ದಾರೆ. ಒಂದು ಉಡುಪಿಯಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ನಿಮ್ಮನ್ನು ಒಂದು ಕರೆಯುತ್ತೇನೆ, ಒಂದು ಉದ್ಘಾಟನಾ ಕಾರ್ಯಕ್ರಮ ಆಯಿತು. ಯಾವ ಕಾರ್ಯಕ್ರಮ ನನಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ, ಸಂಶಿಸಬೇಕು ನನಗೆ. ನಾನು ಬರ್ತಾನೆ ಒಪ್ಪಿಕೊಂಡು ಹೌದು, ಅದು ನನಗೆ ಅದರಲ್ಲಿ ಭಾಗವಹಿಸಲು ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಿಮಗೆಲ್ಲ ನನಗೆ ಸಂಶಿಸಬೇಕು, ನನ್ನ ಅವ್ರನ್ನ ಭಾಗವಹಿಸಿ ಆಗೋದಿಲ್ಲ ಅಂತ ಕೂಡ ದೂರವಾಣಿ ಮುಖಾಂತರ ಬರ್ತಾನೆ ಹೇಳಿದರು.